ಒಬ್ಬ ಪ್ರಧಾನಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ. ಯಾಕಂದರೆ ಮೊದಲನೇ ಸಭೆಯಲ್ಲಿ ಅವರಿಗೆ ಕೇಳಿರುವಂಥ ಅತಿದೊಡ್ಡ ಟೀಕೆ ಏನು ಹೇಳಿ, ಎಲ್ಲರೂ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟೇ ಅಲ್ಲಿ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಹೋಗಿ ಮೀಡಿಯಾದವ್ರು ಕೇಳಿದ್ದಾರೆ, ಹಿಂಗೆ ಎಲ್ಲ 26 ವಿರೋಧ ಪಕ್ಷದ ನಾಯಕರೆಲ್ಲ ಬಂದು ಸೇರಿ ಇಲ್ಲಿ ಬೆಂಗಳೂರಲ್ಲಿ ಮಹಾಘಟಬಂಧನ ಸಭೆ ಮಾಡ್ತಾಯಿದ್ದಾರೆ ಅಂತ ಕೇಳಿದ್ರೆ ಯತ್ನಾಳ್ ಹೇಳಿದ್ದಾರೆ, ದೇಶದಲ್ಲಿರೋ ಡಕಾಯಿತರೆಲ್ಲ ಸೇರ್ಕೊಂಡು ಒಂದು ಸಭೆ ಮಾಡ್ತಾಯಿದ್ದಾರೆ ಇಲ್ಲಿ ಅಂತ ಹೇಳಿದ್ದಾರೆ. ಒಮ್ಮತದ ಆಯ್ಕೆ ಆಗುತ್ತಾ ಇದು? ಮಮತಾ ಬ್ಯಾನರ್ಜಿ ಅವರು ಹೋಗ್ತಾರ, ಅರವಿಂದ್ ಕೇಜ್ರಿವಾಲ್ ಹೋಗ್ತಾರ? ಎಲ್ಲರಿಗೂ ನಮಸ್ಕಾರ. ಸ್ಟ್ರೈಟ್ ಫಾರ್ವರ್ಡ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಗದೀಶ್. ನೀವಿನ್ನೂ ನಮ್ಮ ಟಿ ವಿ ವಿಕ್ರಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ರಾಜಕೀಯದ ಆಳದಲ್ಲಿ ಹುದುಗಿರುವಂತಹ ಒಳಸುಳಿಗಳು, ಕಂಡು ಕಾಣದಂತಿರುವ ರಾಜಕೀಯ ನೀತಿಗಳು, ಇದೆಲ್ಲದರ ವಿಶ್ಲೇಷಣೆ ಸ್ಟ್ರೈಟ್ ಫಾರ್ವರ್ಡ್. ನಮ್ಮ ಜೊತೆ ಇಂದು ರಾಜಕೀಯ ವಿಶ್ಲೇಷಕರಾದ ವೀರೇಂದ್ರ ಉಪ್ಪುಂದ ಅವರಿದ್ದಾರೆ, ಅವರೊಂದಿಗೆ ಚರ್ಚೆ ನಡೆಸೋಣ. ವೀರೇಂದ್ರ ಉಪ್ಪುಂದ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಬೆಂಗಳೂರಿನಲ್ಲಿ ವಿರೋಧ ಪಕ್ಷಗಳ ಒಕ್ಕೂಟ ಮಹಾಘಟಬಂಧನ್ನ ಸಭೆ ಆರಂಭವಾಗಿದೆ. ವೀರೇಂದ್ರ ಉಪ್ಪುಂದ ಅವರು, ಈ ಸಭೆಯಲ್ಲಿ ಏನೇನು ಚರ್ಚೆ ಆಗ್ಬೋದು, ಇವರ ಅಜೆಂಡಾ ಏನು? ಅಜೆಂಡಾ ಬಹಳಷ್ಟಿದೆ. ಅವರೇ ಹೇಳಿರುವ ಪ್ರಕಾರ ಸುಮಾರು 26 ಪಕ್ಷಗಳು, ಅಂದರೆ ಹಲವು ಪ್ರಾದೇಶಿಕ ಪಕ್ಷಗಳು, ಸಣ್ಣ ಪುಟ್ಟ ಪಕ್ಷಗಳೆಲ್ಲ ಸೇರಿ ಒಂದು 26 ಪಕ್ಷಗಳು ಒಗ್ಗೂಡಿ ಒಂದು ಸಭೆಯನ್ನು ಮಾಡ್ತಾ ಇದ್ದಾರೆ. ಮೊದಲನೇ ಸಭೆ ನಾವು ಡಿಸ್ಕಸ್ ಮಾಡಿದ್ವಿ, ನಿಮಗೆ ನೆನಪಿರ್ಬೋದು, ಪಾಟ್ನಾದಲ್ಲಾಗಿತ್ತು ಅದೊಂದು. ನಾ ಅವತ್ತೇ ಹೇಳಿದ್ದೆ ನಿಮಗೆ, ಈ ಸಭೆಯಲ್ಲಿ ಏನೂ ತೀರ್ಮಾನ ಆಗಲ್ಲ, ಫೋಟೋ ಸೆಷನ್ ಅಂತ ಹೇಳಿ. ಅದು ಅಮಿತ್ ಶಾ ಅವರು ಹೇಳಿದ್ರು, ಅಮಿತ್ ಶಾ ಅವರು ಫೋಟೋ ಆಪರ್ಚುನಿಟಿ ಅಂತ ಹೇಳಿದರು. ಅದನ್ನೇ ಈಗೆಲ್ಲ ರಿಪೀಟ್ ಮಾಡ್ತಾ ಇದ್ದಾರೆ. ಬಟ್ ನಾನು ಹೇಳಿದ್ದೆ ನಿಮಗೆ, ಇದೊಂದು ಒಂದು ಪೂರ್ವಭಾವಿ ಸಭೆ, ಇದು ಕ್ಯಾಶುವಲ್ ಒಂದು ಮೀಟಿಂಗ್ ಆಗುತ್ತೆ, ಅಷ್ಟೊಂದು ಕ್ಯಾಶುವಲ್ ಮೀಟಿಂಗ್ ಅಂತ ಹೇಳಿದ್ದೆ. ಅದೇ ಪ್ರಕಾರ ಆಗಿತ್ತು, ಏನು ತೀರ್ಮಾನ ಏನಾಗಿರಲಿಲ್ಲ. ಅಲ್ಲಿ ಮಾಡಿದ ಒಂದೇ ತೀರ್ಮಾನ ಏನಂದರೆ ನೆಕ್ಸ್ಟ್ ಮೀಟಿಂಗ್ ಯಾವಾಗ ಎಲ್ಲಿ ಅನ್ನೋದು. ಆದರೆ ಈ ಸಭೆ ಇದೆಯಲ್ಲ, ಇದಕ್ಕೆ ಸ್ವಲ್ಪ ಮಹತ್ವ ಇದೆ. ಯಾಕಂದರೆ ಅವರ ಅಜೆಂಡಾದಲ್ಲಿ ಏನೇನಿದೆ ಅಂದರೆ, ಒಬ್ಬ ಸೂಕ್ತ ಪ್ರಧಾನಿ ಹುದ್ದೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋದು ಅಂತ ಒಂದು ಇಟ್ಕೊಂಡಿದ್ದಾರೆ, ಇಂಪಾರ್ಟೆಂಟ್. ಹಾಗೆ ದೇಶಾದ್ಯಂತ ಕೇಂದ್ರ ಸರ್ಕಾರದ ವಿರುದ್ಧ ರ್ಯಾಲಿಗಳನ್ನ ನಡೆಸೋದು, ಸಮಾವೇಶಗಳನ್ನ ಮಾಡೋದು, ಪ್ರತಿಭಟನಾ ಕಾರ್ಯಕ್ರಮಗಳನ್ನ ಮಾಡೋದು, ಇದು ಎಲ್ಲ ಅವರ ಅಜೆಂಡಾದಲ್ಲಿದೆ. ಎಲ್ಲೆಲ್ಲಿ ಮಾಡಬೇಕು, ಯಾರು ಮಾಡಬೇಕು, ಹೇಗೆ ಮಾಡಬೇಕು, ಅದೆಲ್ಲ ತೀರ್ಮಾನ ಮಾಡಬೇಕಲ್ಲ, ಆ ತೀರ್ಮಾನ ಮಾಡಲಿಕ್ಕೆ ಒಂದು ಸಬ್ ಕಮಿಟಿ ಕೂಡ ರಚನೆ ಮಾಡೋದು ಅಜೆಂಡಾದಲ್ಲಿದೆ, ಒಂದು ಉಪಸಮಿತಿಯನ್ನು ರಚನೆ ಮಾಡೋದು ಅಂತ. ಸಿ, ಈಗ ನಾ ಏನು ಹೇಳಿದೆ ಅದರಲ್ಲಿ, ಮೊದಲನೇದಾಗಿ ಒಬ್ಬ ಪ್ರಧಾನಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋದು. ಯಾಕಂದರೆ ಮೊದಲನೇ ಸಭೆಯಲ್ಲಿ ಅವರಿಗೆ ಕೇಳಿರುವಂಥ ಅತಿದೊಡ್ಡ ಟೀಕೆ ಏನು ಹೇಳಿ, ಎಲ್ಲರೂ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟೇ ಅಲ್ಲಿ ಅಂತ, ಎಲ್ಲರೂ ತಾನು ಪ್ರಧಾನಿ ಆಗಬೇಕು ಅಂತ ಆಸೆ ಪಡೋರು ಇದರಲ್ಲಿ. ನೀವು ನಿತೀಶ್ ಕುಮಾರ್ ತಗೊಳ್ಳಿ, ಲಾಲ್ ಪ್ರಸಾದ್ ಯಾದವ್ ತಗೊಳ್ಳಿ, ಮಮತಾ ಬ್ಯಾನರ್ಜಿ ತಗೊಳ್ಳಿ, ರಾಹುಲ್ ಗಾಂಧಿ ತಗೊಳ್ಳಿ, ಅಲ್ಲಿರೋ ಅರವಿಂದ್ ಕೇಜ್ರಿವಾಲ್, ನೀವು ಯಾರನ್ನು ತಗೊಂಡ್ರೆ ಅವರೆಲ್ಲರೂ ನಾನು ಪ್ರೈಮ್ ಮಿನಿಸ್ಟರ್ ಆಗಬೇಕು, ನಾನು ಪ್ರೈಮ್ ಮಿನಿಸ್ಟರ್ ಆಗಬೇಕು ಅನ್ನುವಂಥ ಟೀಕೆ ಕೇಳಬಂದಿತ್ತು. ಅದಕ್ಕೆ ಈ ಸತಿ ಏನು ಮಾಡ್ತಿದ್ದಾರೆ, ಅವ್ರ ಮೊದಲನೇ ಅಜೆಂಡಾನೇ ಹಾಗಾದ್ರೆ ಯಾರಪ್ಪ ಪ್ರಧಾನಿ ಹುದ್ದೆಯ ಅಭ್ಯರ್ಥಿ ಯಾರು, ಅದನ್ನು ಡಿಸೈಡ್ ಮಾಡಬೇಕು ಅನ್ನೋದು ಒಂದು ಅಜೆಂಡಾ ಇಟ್ಕೊಂಡಿದ್ದಾರೆ. ಹಾಗಾದರೆ ಯಾರನ್ನು ಮಾಡ್ಬೋದು ಪ್ರಧಾನಿ ಅಭ್ಯರ್ಥಿಯಾಗಿ? ಇಷ್ಟು ಜನ ಆಕಾಂಕ್ಷಿಗಳಿರುವಾಗ, ಆಕಾಂಕ್ಷಿಗಳಿದ್ದಾರೆ, ಸಿ ಏನಾಗುತ್ತೆ ಪಾಲಿಟಿಕ್ಸಲ್ಲಿ ಜಗದೀಶ್ ನಿಮಗೆ ಹೇಳ್ತೀನಿ ಕೇಳಿ, ಪ್ರತಿಯೊಬ್ಬನು ಕೂಡ ಏ ನಾನು ಸಮರ್ಥ ಪ್ರಧಾನಿ ಆಗಲಿಕ್ಕೆ, ನಾನು ಸಮರ್ಥ ಅಂತಾರೆ. ಆದರೆ ಅಧಿಕಾರಕ್ಕೆ ತರುವಂಥ ಸಾಮರ್ಥ್ಯ ಯಾರಿಗಿದೆ, ಎಷ್ಟು ಜನಕ್ಕಿದೆ ಅಲ್ಲಿರೋರ ಪೈಕಿ, ಆ 26 ಪಕ್ಷಗಳ ಪೈಕಿ? ಹೌದಪ್ಪ, ನಾವು ಕೇಂದ್ರದಲ್ಲಿ ಬಹುಮತವನ್ನು ತಂದುಕೊಡಬಲ್ಲಂಥ ತಾಕತ್ತಿದೆ, ಸಾಮರ್ಥ್ಯ ಇದೆ ಅನ್ನೋಂಥವ್ರು ಎಷ್ಟು ಜನ ಇದ್ದಾರೆ? ಅದಲ್ವಾ ನಿಜವಾದ ಮಾನದಂಡ? ಮೋದಿಜಿಯ ವಿರುದ್ಧ ನಿಲ್ಲುವಂಥ ಸಮರ್ಥ ನಾಯಕ ಯಾರು ಇಲ್ಲ ಸರ್. ಸೊ ಅದೇ ಕಾರಣಕ್ಕಾಗಿ ಈಗ ಅವರು ಅದನ್ನು ಅಜೆಂಡಾ ಇಟ್ಕೊಂಡಿರೋದು. ಹಂಗಾದ್ರೆ ಯಾರು ಡಿಸೈಡ್ ಆಗಬೇಕು ಅಂತ? ಆ ಲಿಸ್ಟಲ್ಲಿ ಈಗ ನಾ ಹೇಳಿದ ಎಲ್ಲ ಹೆಸರುಗಳ ನಡುವೆ ಒಂದು ಹೆಸರಿಗೆ ಸ್ವಲ್ಪ ಒಮ್ಮತ ಬರಂಗೆ ಕಾಣಿಸ್ತಾ ಇದೆ ಅವರವ್ರ ನಡುವೆ. ಇಲ್ಲಪ್ಪ, ಇಲ್ಲಾಂದರೆ ಭಾರಿ ಮುಖಭಂಗ ಎದುರಿಸಬೇಕಾಗುತ್ತೆ ಅಂಥೇಳಿ. ನಿತೀಶ್ ಕುಮಾರ್ ಅವರ ಹೆಸರನ್ನೇ ಪ್ರಧಾನಿ ಹುದ್ದೆಯ ಅಭ್ಯರ್ಥಿ ಅಂಥೇಳಿ ಮುಂಚೂಣಿಗೆ ತರಬೇಕು ಅನ್ನುವಂಥ ಡಿಸ್ಕಷನ್ ತೆರೆಮರೆಯಲ್ಲಿ ನಡೀತಾ ಇದೆ. ನಿತೀಶ್ ಕುಮಾರ್ ಅವ್ರನ್ನ ಘೋಷಣೆ ಮಾಡೋದು, ಪ್ರಧಾನಿ ಅಭ್ಯರ್ಥಿ ಅಂತಲೇ ಘೋಷಣೆ ಮಾಡೋದು ಅಂತ ಚರ್ಚೆ ನಡೀತಾ ಇದೆ. ಎಲ್ಲರೂ ಒಪ್ಕೋತಾರ? ಮಮತಾ ಬ್ಯಾನರ್ಜಿ ಒಪ್ಕೋತಾರ ಇದಕ್ಕೆ? ಸಹಜವಾಗಿ ನಾನು ನಿಮ್ಗೆ ಕೇಳ್ತಾ ಇರೋದು, ಗೊತ್ತಾಯ್ತಾ? ಸೊ
ಇದೆಲ್ಲ ಡಿಬೇಟ್ ಆಗುತ್ತಲ್ಲ ಒಳಗಡೆ, ಫೈನಲಿ ಕನ್ಸೆನ್ಸಸ್ ನಂತರ ಏನು ಡಿಸಿಷನಿಗೆ ಬರ್ತಾರೆ ನೋಡಬೇಕು. ನೀವು ಕೇಳ್ಬೋದು ಯಾಕೆ ನಿತೀಶ್ ಕುಮಾರ್ ಅವ್ರ ಹೆಸರು ಯಾಕೆ ಮುಂಚೂಣಿಗೆ ಬರ್ತಾ ಇದೆ ಅಂತ ನೀವು ಕೇಳ್ಬೋದು. ಸಿ, ಇನ್ ಫ್ಯಾಕ್ಟ್ ಹೇಳಬೇಕು ಅಂದರೆ, ನೀವು ಒಂದು ಮಾಸ್ ಅಪೀಲ್ ಅಂತ ನೋಡ್ಲಿಕ್ಕೆ ಹೋದರೆ, ನೀವೇ ಹೇಳಿದಾಗೆ ನರೇಂದ್ರ ಮೋದಿಯವ್ರಿಗೆ ಏನೀಗ ದೇಶಾದ್ಯಂತ ಇದೆಯಲ್ಲ, ಆ ಮಾಸ್ ಅಪೀಲ್ ಯಾರಿಗೂ ಇಲ್ಲ. ಇಟ್ಸ್ ಟ್ರೂತ್, ವಾಸ್ತವ ಸತ್ಯ. ಈಗ ನಿಮಗೆ ಎಷ್ಟೋ ಇಲ್ಲಿ ನಮ್ಮ ಕರ್ನಾಟಕದಲ್ಲೇ ಹಳ್ಳಿಗೆಲ್ಲ ಹೋಗಿ ನಿತೀಶ್ ಕುಮಾರ್ ಯಾರು ಅಂತ ಕೇಳಿದ್ರೆ ಯಾರಿಗೆ ಗೊತ್ತಿದೆ? ಯಾರಿಗೆ ಗೊತ್ತು ಅಲ್ವಾ? ಹಂಗೆ ಹೇಳಕ್ಕೆ ನೋಡಿದ್ರೆ ನಿತೀಶ್ ಕುಮಾರ್ಗಿಂತ ರಾಹುಲ್ ಗಾಂಧಿ ಜಾಸ್ತಿ ಗೊತ್ತು. ಅದು ಯಾವ ಕಾರಣಕ್ಕೆ ಆಗಿರಲಿ, ನೀವು ಟ್ರಾಲ್ ಮಾಡಿದ್ದಕ್ಕೆ ಆಗಿರ್ಬೋದು, ಬಟ್ ಹೆಸರು ಗೊತ್ತಿದೆ ರಾಹುಲ್ ಗಾಂಧಿ ಹೆಸರು. ದಟ್ಸ್ ದ ರಿಯಾಲಿಟಿ ಅಲ್ವಾ? ಹೀಗಿರುವಾಗ ನಿತೀಶ್ ಕುಮಾರ್ ಅವರ ಆಯ್ಕೆ ಎಷ್ಟರ ಮಟ್ಟಿಗೆ ಸರಿ? ಈಗ ಉತ್ತರ ಭಾರತದ ಮೂರ್ನಾಲ್ಕು ರಾಜ್ಯದಲ್ಲಿ ಹೆಸರು ಗೊತ್ತಿರ್ಬೋದು, ಈಗ ಬಿಹಾರದಲ್ಲಿ ಗೊತ್ತಿರೋದು ದೊಡ್ಡ ವಿಷಯ, ಯಾಕಂದರೆ ಅವ್ರ ರಾಜ್ಯ ಅಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ ಗೊತ್ತಿರುತ್ತೆ. ಬಟ್ ಉಳಿದೆಡೆ, ಯಾಕಂದರೆ ಇದು ಪ್ಯಾನ್ ಇಂಡಿಯಾ ವಿಷನ್ ಇರಬೇಕು, ಇಡೀ ದೇಶ ಆಯ್ಕೆ ಮಾಡುವಂಥದ್ದು. ಸೊ ಆ ಕಾರಣಕ್ಕಾಗಿ ಆ ಹೆಸರು ಚರ್ಚೆಯಲ್ಲಿದೆ. ಬಟ್ ಒಮ್ಮತ ಮೂಡುತ್ತಾ ಪ್ರಶ್ನೆ ಇದೆ. ಅದರ ಜೊತೆಗೆ ಕೇಂದ್ರ ಸರ್ಕಾರದ ವಿರುದ್ಧ ರ್ಯಾಲಿಗಳನ್ನ ಸಂಘಟಿಸೋದು, ಕಾರ್ಯಕ್ರಮಗಳನ್ನ ಆಯೋಜಿಸೋದು, ಸಮಾವೇಶಗಳನ್ನ ಮಾಡೋದು ಎಲ್ಲ ರಾಜ್ಯಗಳಲ್ಲೂ ಆಗಬೇಕು, ಆ ರಾಜ್ಯಗಳ ಹೊಣೆಗಾರಿಕೆ, ಈಗ ಅದಕ್ಕೆ ಸಂಪನ್ಮೂಲ ಕ್ರೋಢೀಕರಣ ಇವೆಲ್ಲ ಬರುತ್ತಲ್ಲ ಇಶ್ಯೂ. ಸೊ ಅದ್ರ ಬಗ್ಗೆ ಎಲ್ಲ ಒಂದು ಡಿಸ್ಕಷನ್ ಆಗುತ್ತೆ. ಮತ್ತು ಇವನ್ನೆಲ್ಲ ಮಾಡಬೇಕಿದ್ರೆ ಮಾಡೋದು ಯಾರು? ಒಂದೊಂದು ರಾಜ್ಯದಲ್ಲೂ ಕೂಡ ಮಾಡಬೇಕಿದ್ರು ಒಬ್ಬರು ಕೋಆರ್ಡಿನೇಟ್ ಮಾಡಬೇಕಲ್ಲ. ಇಲ್ಲಿವರೆಗೂ ನಿತೀಶ್ ಕುಮಾರ್ ಎಲ್ಲ ನಾಯಕರನ್ನ ಒಟ್ಟಾಕಿದ್ರು, ನಾಯಕರನ್ನು ಒಟ್ಟಾಕ್ಬೋದು, ಆದರೆ ಒಂದು ಸಮಾವೇಶ ಸಂಘಟನೆ ಮಾಡಬೇಕಿದ್ರೆ ನಾಯಕರನ್ನ ಒಟ್ಟಾಕಿದಷ್ಟು ಸುಲಭ ಅಲ್ಲ ಕಾರ್ಯಕರ್ತರನ್ನ ಒಗ್ಗೂಡಿಸೋದು. ಸೊ ಅದಕ್ಕೋಸ್ಕರ ಒಂದು ಸಬ್ ಕಮಿಟಿ ಮಾಡಬೇಕು, ಉಪ ಸಮಿತಿಯನ್ನು ರಚನೆ ಮಾಡಬೇಕು ಅನ್ನುವಂಥದ್ದು ಕೂಡ ಇವರ ಅಜೆಂಡಾದಲ್ಲಿದೆ. ಇವೆಲ್ಲವೂ ಡಿಬೇಟ್ ಆಗುತ್ತೆ, ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಇನ್ಷಿಯಲ್ ಸ್ಟೇಜ್, ಇನ್ನು ಕೂಡ ಇಟ್ಸ್ ಟೂ ಅರ್ಲಿ. ಇವರು ಸಕ್ಸಸ್ ಆಗ್ತಾರೋ ಬಿಡ್ತಾರೋ. ಈಗ ನಾಳೆ ಈಗ ಎನ್ ಡಿ ಎ ಕೂಡ ಇವರು 26 ಪಕ್ಷಗಳನ್ನ ಒಗ್ಗೂಡಿಸ್ಕೊಂಡು ಮೀಟಿಂಗ್ ಮಾಡ್ತಾಯಿದ್ರೆ, ಅವರು 30 ಪಕ್ಷಗಳನ್ನ ಒಗ್ಗೂಡಿಸ್ಕೊಂಡು ಅವರು ಮೀಟಿಂಗ್ ಮಾಡ್ತಾಯಿದ್ದಾರೆ. ಸೊ ಇವೆಲ್ಲವೂ ಇನ್ಷಿಯಲ್ ಸ್ಟೇಜ್, ಪ್ರಾರಂಭಿಕ ಹಂತ. ಆದರೆ ಒಂದು ಮೂಡನ್ನು ಕ್ರಿಯೇಟ್ ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ದಾರೆ. ವಿರೋಧ ಪಕ್ಷಗಳೆಲ್ಲ ನಾವು ಒಗ್ಗಟ್ಟಾಗ್ತಾ ಇದ್ದೀವಿ, ಎಲ್ಲರೂ ಒಗ್ಗೂಡಿ ಬರ್ತಾ ಇದ್ದೀವಿ ಅನ್ನೋ ಒಂದು ಮೆಸೇಜ್ ಕೊಡುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾಯಿದ್ರು. ನೋಡಿ, ಅವ್ರ ನಡುವೆ ಹೊಂದಾಣಿಕೆಯಲ್ಲಿ ನಾವು ಕಳೆದ ಬಾರಿ ಕೂಡ ಚರ್ಚೆ ಮಾಡಿದ್ವಿ. ಸಿ, ಪ್ರಾದೇಶಿಕವಾಗಿ ವಿಷಯಗಳು ಬೇರೆ ಬೇರೆ ಇದೆ. ಮೊನ್ನೆ ಪಶ್ಚಿಮ ಬಂಗಾಳದಲ್ಲಿ ಹೊಡೆದಾಡ್ಕೊಂಡಿದ್ದಾರೆ, ಇವರಿವರೇ ಹೊಡೆದಾಡ್ಕೊಂಡಿದ್ದಾರೆ ಅಲ್ಲಿ, ಎಲೆಕ್ಷನ್ ಮಾಡಲಿಕ್ಕೆ ಬಿಡಲಿ ಅಲ್ವಾ, ಕೊಲೆಗಳಾಗಿದೆ. ಸೊ ಹೀಗಿರುವಾಗ ಸಿ, ಇದು ಪ್ರತಿ ರಾಜ್ಯದಲ್ಲೂ ಒಂದಲ್ಲ ಒಂದು ಇಶ್ಯೂ ಇದ್ದೇ ಇದೆ. ಹೀಗಿರುವಾಗ ಹೇಗೆ ನೀವೊಬ್ರನ್ನೊಬ್ರಿಗೆ ನಂಬಲಿಕ್ಕೆ ಸಾಧ್ಯ? ಈ ಎಲ್ಲ ಪ್ರಶ್ನೆಗಳಿದೆ. ಸ್ಟಿಲ್ ಒಂದು ಹೊರನೋಟಕ್ಕೆ ಸಂದೇಶವನ್ನು ರವಾನೆ ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ದಾರೆ. ಬಟ್ ಇದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ, ಈ ಸಭೆ ಮುಗಿದ ನಂತರ ಅವ್ರು ಕೊಡುವಂಥ ಮೆಸೇಜ್ ಇದೆಯಲ್ಲ, ಅದ್ರ ಮೇಲೆ ತೀರ್ಮಾನ ಆಗುತ್ತೆ. ಜಗದೀಶ್, ನೀವು ಹೇಳಿದಾಗೆ ಅಲ್ಲಿ ಪ್ರಧಾನಿ ಪಟ್ಟದ ಮೇಲೆ ಕಣ್ಣಿಟ್ಟವರೊಂದು ಡಜನ್ ನಾಯಕರಿದ್ದಾರೆ, ಆದರೆ ನಿತೀಶ್ ಕುಮಾರ್ ಅವರ ಹೆಸರು ಯಾಕೆ? ಬಹುಶಃ ನನಗನ್ಸುತ್ತೆ ನಿತೀಶ್ ಕುಮಾರ್ ಅವರ ಹೆಸರನ್ನು ಮುನ್ನೆಲೆಗೆ ತರಲಿಕ್ಕೆ ಕಾರಣ, ಉಳಿದೆಲ್ಲ ನಾಯಕರು, ಬಹುತೇಕ ನಾಯಕರು ಒಂದಲ್ಲ ಒಂದು ಪ್ರಕರಣಗಳನ್ನ ಎದುರಿಸ್ತಾ ಇದ್ದಾರೆ. ಭ್ರಷ್ಟಾಚಾರದ ಆಪಾದನೆ, ಗುರುತರ ಆಪಾದನೆ ಪ್ರಕರಣಗಳನ್ನ ಎದುರಿಸ್ತಾ ಇದ್ದಾರೆ. ಈವನ್ ರಾಹುಲ್ ಗಾಂಧಿಯವರು ಈಗ ಸಂಸದರೇ ಅಲ್ಲ, ಅವ್ರ ಮೇಲೂ ಕೇಸ್ ಇದೆ. ಸಂಸತ್ ಸದಸ್ಯತ್ವವನ್ನೇ ಕಳ್ಕೊಂಡಿದ್ದಾರೆ. ಯಾವುದು ಮೋದಿ ಉಪನಾಮವನ್ನು ಬಳಸಿದ್ದೇನಿದೆ ಆ ಪ್ರಕರಣದಲ್ಲಿ, ಮೋದಿ ಅನ್ನೋ ಹೆಸರಿನವರೆಲ್ಲ ಕಳ್ಳರು ಅಂತ ಇಲ್ಲೇ ಕೋಲಾರದಲ್ಲಿ ಆಡಿದಂಥ ಮಾತು ಭಾಷಣದಲ್ಲಿ, ಅದು ಈಗ ಸುಪ್ರೀಂ ಕೋರ್ಟ್ವರೆಗೂ ಹೋಗಿದ್ದಾರೆ. ಅವರು ಸುಪ್ರೀಂ ಕೋರ್ಟಲ್ಲಿ ಇದೆ ಈಗ ಕೇಸ್. ಸೊ ಅದೇನಾಗುತ್ತೆ ಅನ್ನೋ ಕುತೂಹಲ ಬೇರೆ ಇದೆ. ಮತ್ತು ಬೇರೆ ಬೇರೆ ಕೇಸಲ್ಲೂ ಕೂಡ ಬೇಲೆಲ್ಲ ಇರುವಂಥದ್ದಿದೆ. ಹಲವು ನಾಯಕರು ಯಾರೇ ತಗೊಳ್ಳಿ, ಭಾಳಷ್ಟು ಜನ ಬೇರೆ ಬೇರೆ ಪ್ರಕರಣಗಳನ್ನ, ಗುರುತರ ಪ್ರಕರಣಗಳನ್ನ, ಕೆಲವರು ಇ ಡಿ ಕೇಸಸ್, ಕೆಲವರು ಸಿ ಬಿ ಐ ಕೇಸಸ್ ಎದುರಿಸ್ತಾ ಇದ್ದಾರೆ. ವಾಸ್ತವ ಇದೆಲ್ಲ ನೀವು ತೆಗೆದು ನೋಡ್ಬೋದು. ಬಹುತೇಕ ನಾಯಕರು ಬೇರೆ ಬೇರೆ ಪ್ರಕರಣಗಳಲ್ಲಿ ಇರುವಂಥ ದಾಖಲೆಗಳಿದೆ. ಬಹುಶಃ ಅದಕ್ಕೆ ಅನಿಸುತ್ತೆ, ಇವತ್ತು ನಾನು ನೋಡ್ತಾ ಇದ್ದೆ, ಯಾರು ಬಸನಗೌಡ ಪಾಟೀಲ್ ಯತ್ನಾಳ್ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ರೋಗಿ ಮೀಡಿಯಾದವರು ಕೇಳಿದ್ದಾರೆ, ಹೀಗೆ ಎಲ್ಲ 26 ವಿರೋಧ ಪಕ್ಷದ ನಾಯಕರೆಲ್ಲ ಬಂದು ಸೇರಿ ಇಲ್ಲಿ ಬೆಂಗಳೂರಲ್ಲಿ ಮಹಾಗಠಬಂಧನ ಸಭೆ ಮಾಡ್ತಾಯಿದ್ದಾರೆ ಅಂತ ಕೇಳಿದ್ರೆ, ಯತ್ನಾಳ್ ಹೇಳಿದ್ದಾರೆ ದೇಶದಲ್ಲಿರೋ ಡಕಾಯಿತ್ರೆ ಎಲ್ಲ ಸೇರ್ಕೊಂಡು ಒಂದು ಸಭೆ ಮಾಡ್ತಾಯಿದ್ದಾರೆ ಇಲ್ಲಿ ಅಂತ ಹೇಳಿದ್ದಾರೆ ಯತ್ನಾಳ್. ಅವರು ಒಬ್ಬ ವಿರೋಧ ಪಕ್ಷವಾಗಿ ಯಾವ ಸ್ಟೇಟ್ಮೆಂಟ್ನ ಕೊಡಬೇಕು, ವಿರೋಧ ಪಕ್ಷವಾಗಿ ಯಾವ ರೀತಿ ಪ್ರತಿಕ್ರಿಯೆ ಕೊಡಬೇಕು, ಆ ರೀತಿ ಕೊಟ್ಟಿದ್ದಾರೆ ಅವರು. ಅವ್ರು ಕೊಡೋದೇ ಆ ರೀತಿ,
ಗೊತ್ತು ನಿಮಗೆ ಎತ್ತನಾಳ್ ಅವ್ರ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅಂತೇಳಿ. ಉತ್ತರ ಕನ್ನಡದ ಮಂದಿ ಖಡಕ್ ಆಗಿರ್ತಾರೆ. ಮೊನ್ನೆ ಏನೋ ಹೇಳ್ತಾ ಇದ್ರು ಅವರು, ನೆಕ್ಸ್ಟ್ ಟೈಮ್ ಏನಾದ್ರು ಡಿ ಕೆ ಶಿವಕುಮಾರ್ ಏಕವಚನ ಬಳಸಿದ್ರೆ ನಾವು ಉತ್ತರ ಕರ್ನಾಟಕ ಭಾಷೆ ಬಳಸ್ತೀನಿ ಅಂತೇನೋ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು, ನೋಡ್ತಾ ಇದ್ದೆ. ಅಂದರೆ ಏನಾಗ್ತಾ ಇದೆ, ಆ ಹಿನ್ನೆಲೆಯಲ್ಲಿ ಕೂಡ ನಿತೀಶ್ ಕುಮಾರ್ ಅವರಿಗೆ ಅಂತಹ ಯಾವುದೇ ಗುರುತರ ಭ್ರಷ್ಟಾಚಾರದ ಪ್ರಕರಣಗಳು ಅವರ ಮೇಲಿಲ್ಲ. ಸಿ ನರೇಂದ್ರ ಮೋದಿ ಅವರಿಗೆ ಯಾರಾದರೂ ಒಬ್ಬರು, ಈಗ ಯಾಕಂದರೆ ನರೇಂದ್ರ ಮೋದಿ ಅವರ ಸ್ಟ್ರೆಂತೇ ಕ್ಲೀನ್ ಇಮೇಜ್, ಅವ್ರ ಮೇಲೆ ಯಾವುದೇ ಒಂದು ಭ್ರಷ್ಟಾಚಾರದ ಆರೋಪ ಕೂಡ ಇಲ್ಲ. ಅದವರ ಶಕ್ತಿ, ಅದವರ ಸ್ಟ್ರೆಂತ್. ಹೀಗಿರುವಾಗ ಅವರ ಎದುರುಗಡೆ ಅಭ್ಯರ್ಥಿ ಮಾಡಬೇಕಿದ್ರೆ ಅಟ್ಲೀಸ್ಟ್ ಆ ಕ್ರೈಟೀರಿಯಾ ಆದರೂ ಫುಲ್ಫಿಲ್ ಆಗಬೇಕಲ್ಲ. ನಾನು ಹೇಳಿದೆ ಮಾಸ್ ಅಪೀಲ್ ನಿಮಗೆ ಸಿಗ್ಲಿಕ್ಕೆ ಚಾನ್ಸ್ ಇಲ್ಲ ವಾಸ್ತವ ಅದು. ಯಾಕಂದರೆ ಇವತ್ತು ದೇಶದ ಎಲ್ಲ ರಾಜ್ಯಗಳು, ದೇಶ ಅಷ್ಟೇ ಅಲ್ಲ, ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನರೇಂದ್ರ ಮೋದಿ ಅವ್ರನ್ನ ಹಾಡಿ ಹೊಗಳ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಒಂದರಿಂದ ಒಂದು ಸ್ಟೇಟ್ಮೆಂಟ್ಗಳು ಬರ್ತಾ ಇದೆ, ಅತ್ಯುನ್ನತ ಗೌರವಗಳನ್ನ ಕೊಡ್ತಾ ಇದ್ದಾರೆ. ಸೊ ಹೀಗಿರುವಾಗ ಸಹಜವಾಗಿ ನಿತೀಶ್ ಕುಮಾರ್ ಅಟ್ಲೀಸ್ಟ್ ಈ ಕ್ಲೀನ್ ಇಮೇಜ್ನ ದೃಷ್ಟಿಯಿಂದ ಬೆಟರ್ ಆಪ್ಷನ್ ಅಂತ ಅವ್ರಿಗೆ ಕಾಣಿಸಿರೋ ಚಾನ್ಸಸ್ ಇದೆ. ಆ ಕಾರಣಕ್ಕಾಗಿ ಅವ್ರನ್ನ ಆಯ್ಕೆ ಮಾಡಿರುವುದು ಒಂದು. ನಂಬರ್ ಟೂ, ನಿತೀಶ್ ಕುಮಾರ್ ಯಾವಾಗ 2013 ಮೊಟ್ಟ ಮೊದಲ ಬಾರಿಗೆ ನರೇಂದ್ರ ಮೋದಿಯವ್ರನ್ನ ಪ್ರಧಾನಿ ಅಭ್ಯರ್ಥಿ ಅಂತಲೇ ಅನೌನ್ಸ್ ಮಾಡಿದ್ರು, ಆಗಲೇ ಅವ್ರು ಎನ್ ಡಿ ಎ ಹಿಂದೆ ಹೊರಗೆ ಬಂದಿದ್ದು. ಫಾರ್ ದಿ ಫಸ್ಟ್ ಟೈಮ್ ಹೊರಗೆ ಬಂದಿದ್ದೆ ಆವಾಗ ಅವರು, ಅಂದರೆ ಅಷ್ಟರ ಮಟ್ಟಿಗೆ ಅವ್ರು ವಿರೋಧಿಸ್ತಾ ಇದ್ರು. ಆನಂತರ ಅನುಕೂಲ ಸಿಂಧು ರಾಜಕಾರಣದ ಭಾಗವಾಗಿ ಮತ್ತೆ ಸೇರ್ಕೊಂಡ್ರು, ದಟ್ಸ್ ಡಿಫ್ರೆಂಟ್, ಮತ್ತೆ ಹೋದರು, ಇದೆಲ್ಲ ಆಗಿದೆ. ಸೊ ನರೇಂದ್ರ ಮೋದಿಯವರ ವಿರೋಧಿ ಅನ್ನೋ ಒಂದು ಇಮೇಜ್ ಏನಿದೆಯಲ್ಲ ಅವರಿಗೆ, ಅದು ಕೂಡ ಇವರಿಗೆ ಓ ಪರವಾಗಿಲ್ಲ ಅಂತ ಇವರಿಗೆಲ್ಲ ಅನ್ಸ್ಲಿಕ್ಕೆ ಕಾರಣ ಆಗಿದೆ ಕಾಂಗ್ರೆಸ್ ನಾಯಕರು ಉಳಿದವರಿಗೆಲ್ಲ. ಈ ಎಲ್ಲ ಹಿನ್ನೆಲೆಯಲ್ಲಿ ನಿತೀಶ್ ಕುಮಾರ್ ಅವ್ರನ್ನ ಇವರು ಆಯ್ಕೆ ಮಾಡಿರುವಂಥ ಸಾಧ್ಯತೆ ಗೋಚರಿಸ್ತಾ ಇದೆ. ಆದರೆ ಒಮ್ಮತದ ಆಯ್ಕೆ ಆಗುತ್ತಾ ಇದು, ಮಮತಾ ಬ್ಯಾನರ್ಜಿಯವರು ಒಪ್ತಾರಾ, ಅರವಿಂದ್ ಕೇಜ್ರಿವಾಲ್ ಒಪ್ತಾರಾ, ಈ ಎಲ್ಲ ಪ್ರಶ್ನೆಗಳು ಕೂಡ ಇದೆ. ಅದಕ್ಕೆ ಉತ್ತರ ಬಹುಶಃ ನನಗನ್ಸುತ್ತೆ 2nd ಸಭೆ ಮುಗಿದ ನಂತರ ಏನೋ ಒಂದು ಔಟ್ಕಮ್ ಪ್ರೆಸೆಂಟ್ ಮಾಡ್ತಾರಲ್ಲ ಅದರಲ್ಲಿ ಗೊತ್ತಾಗ್ಬೋದು. ಈಗ ಬರ್ತಾ ಇರೋ ಮೂಲಗಳ ಮಾಹಿತಿಯ ಪ್ರಕಾರ, ನಮ್ಮ ಇನ್ಫಾರ್ಮೇಷನ್ ಪ್ರಕಾರ, ನಿತೀಶ್ ಕುಮಾರ್ ಅವ್ರನ್ನ ಅನೌನ್ಸ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಅಜೆಂಡಾ ರೆಡಿ ಆಗಿದೆ ಅನ್ನೋ ಇನ್ಫಾರ್ಮೇಷನ್ ಇದೆ. ಕಾದು ನೋಡೋಣ. ಜಗದೀಶ್, ಮೊನ್ನೆ ಪಟ್ನಾದಲ್ಲಿ ಒಂದೊಳ್ಳೆ ಫೋಟೋ ಸೆಷನ್ ಆಯಿತು, ಇವತ್ತು ಬ್ಯಾಂಗ್ಳೂರಲ್ಲಿ ಒಂದೊಳ್ಳೆ ಫೇರ್ವೆಲ್ ಪಾರ್ಟಿ. ಈ ಪಾರ್ಟಿ ಮುಗ್ದ ಮೇಲೆ ಎಲ್ಲರೂ ಅವರವರ ಗೂಡಿಗೆ ಹೋಗಿ ಸೇರ್ತಾರೆ. ಇವರ ಸಭೆ ಯಾವ ರೀತಿ ಅಂತೇಳಿದರೆ, ಕಪ್ಪೆಯನ್ನು ತಕ್ಕಡಿಯಲ್ಲಿ ಹಾಕಿದಾಗೆ. ಈ ಬಾರಿ 2024 ಚುನಾವಣೆಯಲ್ಲಿ, 2024 ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿಜಿಯವರು ಬಹುಮತದಿಂದ ಗೆಲ್ತಾರೆ. ಬಿ ಜೆ ಪಿಯವರು ಈಗಾಗಲೇ ಹೇಳ್ತಿದ್ದಾರೆ 350 ಸೀಟ್ ಕನ್ಫರ್ಮ್ ಅಂತೇಳಿ, ಅಷ್ಟು ಹೊಡೆದೇ ಇರ್ತಾರೆ. ನಿಮ್ಮ ಈ ಎಲ್ಲ ವಿಶ್ಲೇಷಣೆಗೆ ವಂದನೆಗಳು ಸರ್. ಇದಾಗಿತ್ತು ಇವತ್ತಿನ ಸ್ಟ್ರೈಟ್ ಫಾರ್ವರ್ಡ್. ಇಂಥದೇ ಪೊಲಿಟಿಕಲ್ ಕಂಟೆಂಟ್ ಜೊತೆ ನಾಳೆ ನಿಮ್ಮ ಮುಂದೆ ಬರ್ತೇವೆ. ನೋಡ್ತಾ ಇರಿ ಟಿ ವಿ ವಿಕ್ರಮ. ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ. ನಮ್ಮ ಕಾರ್ಯಕ್ರಮದ ಬಗ್ಗೆ ಅನಿಸಿಕೆ ತಿಳಿಸಲು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಿ ವಿ ವಿಕ್ರಮ, ದೇಶ ನಿಮ್ಮ ಕೈಯಲ್ಲಿ. ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿ ವಿ ವಿಕ್ರಮದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.